ಏಸೆಗಳೆಲ್ಲ ಏತ ಏಸೆ ಕೋಳೆ ಕಾಣಿರೋ ಆನಂದವ ಹೆಂಡ ಬಾಡಿನ ಮುಂದೆ ಹೆಂಡ ಬಾಡಿನ ಮುಂದೆ ಇನ್ನೂ ದೇವರು ಉಂಟೆ ಎಂಡ ಬಾಡಿನ ಮುಂದೆ ಇನ್ನೂ ದೇವರು ಉಂಟೆ ಮಾಡಿರೋ ದೊಡ್ಡ ಬಾವ ಏಯ್ ಈ ಮಗನ ಹೂತಾಕು ತಗೋ ಏ ಮಗ ನೀ ಸತ್ರು ನನಗೆ ಒಳ್ಳೆ ಸಂಪಾದನೆ ತಂದ್ಕೊಟ್ಟೆ ಮಗ ನಡಿ ನಿನ್ ಈಗಲೇ ಹೂತಾಕ್ತೀನಿ ತಬ್ಲಿ ಅನಾಥ ಮೂರು ದಿವಸದಿಂದ ಹಾಲು ಕುಡಿದಿಲ್ಲ ಸನ್ಮ ನೀಡಿ ಅಣ್ಣ ಭಿಕ್ಷೆ ಹಾಕಿಸಿವ ಅಣ್ಣ ಅಣ್ಣ ತಾಯಿ ಎಲ್ಲ ತಬ್ಲಿ ಕಣ್ಣ ಭಿಕ್ಷೆ ನೀಡಿ ಸ್ವಾಮಿ ಅನಾಥ ಸ್ವಾಮಿ ಮೂರು ದಿನದಿಂದ ಹಾಲು ಕುಡಿದಿಲ್ಲ ಧರ್ಮ ನೀಡಿ ಅಣ್ಣ ನಿಮಗೆ ಪುಣ್ಯ ಬರುತ್ತೆ ತಾಯಿ ಎಲ್ಲ ತಬ್ಲಿ ಅಣ್ಣ ಅಣ್ಣ ಧರ್ಮ ಮಾಡ್ರಣ್ಣ ಅಂಗಡಿ ಏಯ್ ಹೂ ಯಾಕಂಗ ಪಡ್ಕೊಂಡು ಸಾಯ್ತೀಯ ನಿನ್ನಿಂದ ನನ್ನ ಸಂಪಾದನೆ ಬೋ ಜಾಸ್ತಿ ಆಗ್ತೈತೆ ಹೂ ಅಳುಬೇಡ ತಗೋ ನೀನು ಒಸಿ ಕುಡಿ ಸಾರಾಯಿ ಇದು ಇದು ಕೊಡಾಕಿಲ್ಲ ನಿಂಗೆ ಇದು ಇತ್ತಗ ನಿಂಗು ಒಸಿ ಕುಡಿಸ್ತೀನಿ ಬಾ ಸಾರಾಯಿ ತಗೋ ಕುಡಿ ಕುಡಿ ಮಗ ಏನಾಲೆ ನಿನ್ನ ಮೊದ್ಲು ಹೂತಿದ ಗುಂಡಿಯಿಂದ ಎತ್ತಿ ಬೆಳೆದ್ದು ನಾನು ಮೊದ್ಲು ನಾನು ಕುಡಿತಿಸ್ತಾರಾಯಣ ನಿನ್ನ ಬಾಯಿಗೆ ಬಿಟ್ಟು ಸಾಗ್ದವನು ನಾನು ನನ್ನ ಬಿಟ್ಟು ನಿಂಗೆ ಬೇರೆ ಯಾವ ಹೆಸರು ಕೊಟ್ಟರು ನಿನ್ನೆ ರಾತ್ರಿ ಹರಕತೆ ದಾಸ ಹೇಳ್ತಾ ಇದ್ರು ಶಿವನ್ ಮಗ ವೀರಭದ್ರ ಸ್ಮಶಾನ ತಲುಪ್ತನು ಅಂತ ನಾನು ಸ್ಮಶಾನ ತಲುಪ್ತು ಅಂತಾನೆ ಅದಕ್ಕೆ ನನ್ನ ಹೆಸರು ವೀರಭದ್ರ ಅಂತ ನಾನೇ ಇಟ್ಕೊಂಡೆ ವೀರಭದ್ರ ಅಂತ ಹೆಸರು ಇಟ್ಕೊಂಡು ನನ್ನ ಹೆಸರೇ ಜಬರ್ದಸ್ತ ನನ್ ತುಂಬಾ ಹಸುವಾಗ್ತಾ ಇದೆ ನಂಗೂ ಸ್ವಲ್ಪ ತಿನ್ನ ಕೊಡು ಹೊಟ್ಟೆ ಹಸಿತಿದ್ರೆ ಭಿಕ್ಷೆ ಬೇಡ್ತೀನಿ ಹೋಗು ಏಯ್ ನಂಗೂ ಸ್ವಲ್ಪ ಕೊಡ್ರು ಹಸುವಾಗ್ತಾ ಇದೆ ಕಬ್ಳುಡ್ಗರು ಬಂದು ಒಡೆದಾಕ್ಬಿಟ್ರು
ಈ ವೀರಭದ್ರ ಇರೋವರೆಗೂ ನೀನೇನು ಯೋಚನೆ ಮಾಡಬೇಡ. ಲಲ್ಲು, ದೌಲತ್, ಜಾನಿ, ರಾಜ ಬಂದ್ರು. ಏ ಅಂತಃಪುರದ ಅಮ್ಮಣ್ಣಿ, ಬಾರೆ ಆಚೆ. ಏ ಅಮ್ಮಣ್ಣಿ, ಇನ್ ಎರಡೇ ನಿಮಿಷದಲ್ಲಿ ನಮ್ಮ ರಂಗಜ್ಜಿ ಮೊಮ್ಮಗಳನ್ನು ತಂದು ನನಗೆ ಒಪ್ಪಿಸ್ಲಿಲ್ಲ ಅಂದ್ರೆ ನೀನು ನಿನ್ನ ಅಂತಃಪುರ ಯಾವುದು ಇಲ್ಲಿರೋದಿಲ್ಲ. ನೀನೊಬ್ಬನೇ ಗಂಡಸು ಅಂದ್ಕೊಂಡ? ನೀನೇನಿ ಗಲ್ಲಿಗ್ ರಾಜನ? ನಿನ್ ಹಿಂದೆ ನಾಲ್ಕು ಜನ ಇದ್ರೆ ನನ್ ಹಿಂದೆ ಐದ್ ಜನ ಇದ್ದಾರೆ. ಐದ್ ಜನ ಅಲ್ಲ, 50 ಜನ ಇಟ್ಕೊ. ಈ ವೀರಭದ್ರ ನಿನಗೆ ಕೊಟ್ಟಿರೋದು 2 ನಿಮಿಷ. 2 ನಿಮಿಷ ಕಳೆದ್ಮೇಲೆ ಅದೇನ್ ಮಾಡ್ತೀಯೋ ನಾನು ನೋಡೇ ಬಿಡ್ತೀನಿ. ರಾಜ, ಒಂದ್ ಫುಲ್ ಬಾಟಲ್ ತಗೊಂಬ. ಗಂಗು,
ಅಯ್ಯೋ ನಿನ್ ಮನೆ ಹಾಳಾಗ ಪಟ್ಟಿ ಮಗನೆ ಫೋನ್ ಮಕ್ಳು ತಗೊಂಡೋಗ್ತಿ ಊಟ ಎಲ್ಲ ಚೆಲ್ಲಾಗ್ತಿಲ್ಲೋ ಎದರ ಮೇಲೆ ನಿನ್ ಹೆಂಡತಿ ಮುಂದೆ ಆಗ ರಂಗಕ್ಕ ಅವನು ಅವನು ಕ್ಷಮೆ ಕೇಳು ರಂಗಜ್ಜಿ ಹತ್ರ. ರಂಗಜ್ಜಿ ನನ್ ಕ್ಷಮಿಸಿ ಬಿಡು. ನಾಳೆ ಬೆಳಗಾಗೋಷ್ಟರಲ್ಲಿ ನೀನು ನಿನ್ ಪರಿವಾರ ಈ ಮೊಹಲ್ಲನ ಖಾಲಿ ಮಾಡ್ಬೇಕು. ಇಲ್ಲ ಅಂದ್ರೆ ಆಗ್ಲಿ ವೀರಭದ್ರ ಹೋಗು. ರಂಗಜ್ಜಿ ನಿನ್ ಮೊಮ್ಮಗಳನ್ನ ಒಪ್ಸಿದೀನಿ, ನಾನು ಬರ್ತೀನಿ. ಮಗ ಮಗ ನಿನ್ನಂತ ಗಂಡು ಊರಾಗುವ ಬಂದಿದ್ರೆ ಸಾಕು, ದೇಶ ಎಷ್ಟೋ ಉದ್ಧಾರ ಆಯ್ತದೆ ಕಣಪ್ಪ. ಆಗತ್ತೆ, ಹಾಳಾಗ್ ಹೋಗುತ್ತೆ ಅಲ್ಲಡು. ನೀನ್ ಮಾಡಿರೋ ಜಗಳದಲ್ಲಿ ನಾನ್ ಸ್ಕೂಲ್ ಮಕ್ಳಿಗೆ ತಗೊಂಡೋಗ್ತಿದ್ದು ಊಟ ಎಲ್ಲ ಚೆಲ್ಲೋಯ್ತು. ಈಗ ನಾನು ಆ ಮಕ್ಳಿಗೆ ಏನು ಊಟ ತಗೊಂಡು ಹೋಗ್ಲಿ? ಅವ್ರ ಅಪ್ಪ ಅಮ್ಮನಿಗೆ ಏನು ಉತ್ತರ ಹೇಳಿ? ಮುಚ್ಚ ಬಾಯಿ, ಬೊಂಬಾಯಿ. ನಿಂಗೆ ಊಟ ತರಬೇಕು, ನಾ ಕೊಡಿಸ್ತೀನಿ ಬಾ. ಸರಿ, ಈಗ ಇರುಗುರು ಸ್ವಲ್ಪ ಕ್ಯಾರಿಯರ್ ತಗೊಂಡ್ಬರ್ತೀನಿ. ಸರಿ ತಗೊಂಬ ಹೋಗು. ಬಾಗುರು ಎತ್ಕೋ ಬೇಗ ಬೇಗ. ಎತ್ತೀನಿ ಸದಾಶಿವಪ್ಪ, ಇನ್ ಎರಡೇ ನಿಮಿಷದಲ್ಲಿ ಕ್ಯಾರಿಯರ್ ಎಲ್ಲ ಚೆನ್ನಾಗಿ ತೋಳಿಸಿ ಪಕ್ಕ ವೆಜಿಟೇರಿಯನ್ ಊಟ ತುಂಬಿಸಿ ಕಳಿಸು. ಸ್ಕೂಲ್ ಮಕ್ಕಳಿಗೆ ಚೆನ್ನಾಗಿರ್ಲಿ. ಎಲ್ಲ ನನ್ನ ಲೆಕ್ಕಕ್ಕೆ ಹಾಕು. ಆಗ್ಲಿಲ್ಲ ಗುರು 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 ಗುರು, ನಾನ್ ಸ್ವಲ್ಪ ಹೊಟ್ಟೆ ತುಂಬಿಸ್ಕೋತೀನಿ. ಸರಿ ಸರಿ. ಅಯ್ಯೋ ನನ್ನ ರಾಜ. ಏ ಸದಾಶಿವಪ್ಪ, ಏನ್ ನೋಡ್ತಾ ಇದೀಯಾ? ಜಲ್ದಿ ಇದನ್ನೆಲ್ಲ ತಗೊಂಡೋಗು. ನಾನ್ ತಿನ್ನೋದ್ರೊಳಗೆ ಎಲ್ಲ ರೆಡಿ ಆಗ್ಬೇಕು. ಸ್ಕೂಲ್ ಮಕ್ಕಳಿಗೆ ವೆಜಿಟೇರಿಯನ್ ಚೆನ್ನಾಗಿರ್ಲಿ. ಎಲ್ಲ ವೀರಭದ್ರ ಲಕ್ಕ.